ಮೂಲಕವಾಗಿ ಆ ದುರ್ಯೋಧನ ವಂಶವನ್ನು ನಿರ್ಮೂಲನೆಯುತ್ತೇನೆಂದು ನೀನು ಗೈದ ಶಪಥವೇನಾಯಿತು? ನೀನು ಗೈದ ಶಪಥವೇನಾಯಿತು? ನೀನು ಗೈದ ಶಪಥವೇನಾಯಿತು? ಸದ್ದು ಏನಿ ಸೌಬಲ ರಾಜ ಶಕುನಿಯ ಆಶ್ವಾಸನೆಯನ್ನೇ ಅಲ್ಲಗೆಳೆಯುತ್ತಿರುವ ಒದಮ ಮರುಳುಗಳೇ ಸದ್ದು. ಏನಿ ಕುಕ್ಷಿ ಬಗೆವ ಕುಹುಕ ಕಂಠದ ಕರ್ಕಶ ಕೇಕೆ ಏಕಿ ಪ್ರಳಯಾಗ್ನಿ ಜ್ವಾಲೆಯನ್ನು ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರ್ಗದ ಪ್ರಳಯ ತಾಂಡವ. ಅಖಂಡ ಭರತ ಖಂಡಕ್ಕೆ ಕುಕ್ಷಿಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ ಈ ಸೌಬಲರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಅಲ್ಲಾಪ. ಓ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಮತ್ತ ದುರ್ಜಾತ ದುರುಳ ದುರ್ಯೋಧನನೇ ಕೇಳು. ಅಂದು ಗಾಂಧಾರ ವಂಶೋದ್ಧಾರಕರಾದ ನನ್ನನ್ನು, ನನ್ನ 99 ಮಂದಿ ಸೋದರರನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲ ಮನೆ ಕಾರಾಗೃಹದಲ್ಲಿ ಬಂಧಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಗಳನ್ನು ನೆನೆಸಿಕೊಂಡರೆ ಅಬ್ಬಾ ನನ್ನ ಗುಂಡಿಗೆಯು ಸಿಡಿಯುವುದು, ಕೈ ಕಾಲುಗಳು ಕಂಪಿಸುತ್ತಿರುವುದು, ನರನಾಡಿಯಲ್ಲಿ ರಕ್ತ ಕುದಿಯುತ್ತಿರುವುದು. ದುರ್ಯೋಧನ, ಅಂದು ನೀನು ನನ್ನ ಹತಭಾಗ್ಯ ಸೋದರರಿಗೆ ನೀಡುತ್ತಿದ್ದ ದಿನಕ್ಕೊಂದು ಹಿಡಿ ಅನ್ನ, ಒಂದು ಒಳಲೆ ನೀರು, ಅವುಗಳಿಂದ ನಮ್ಮಗಳ ಹಸಿವು ನೀಗುತ್ತಿರಲಿಲ್ಲ ದುರ್ಯೋಧನ, ನೀಗುತ್ತಿರಲಿಲ್ಲ. ಆಗ ನನ್ನ ತಮ್ಮಂದಿರೆಲ್ಲರೂ ಸಾಮೂಹಿಕವಾಗಿ ಸೇರಿ ನಿನ್ನ ಮೇಲಿನ ಛಲ ತೀರಿಸದಂದೆ ಅದೆಲ್ಲವನ್ನೂ ನನಗಿತ್ತು. ಒಬ್ಬೊಬ್ಬರಾಗಿ ಹಸುವಿನ ಹಾಹಾಕಾರದಲ್ಲಿ ಒಬ್ಬೊಬ್ಬರಾಗಿ ಹತರಾದರು ದುರ್ಯೋಧನ, ಒಬ್ಬೊಬ್ಬರಾಗಿಯೇ ಹತರಾದರು. ಅಂದಿನ ಆ ದಾರುಣ ದೃಶ್ಯವು ನನ್ನೀ ಸ್ಮೃತಿ ಪಟಲದಿಂದ ಚೆಳೆದೆ ಉಳಿದು ಕಡುಕತನ ಬಡಭಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೃಶವಾಗಿರುವ ನನ್ನೀ ದೇಹವನ್ನು ಅಣುವಾಗಿ ಛಿದ್ರವಾಗಿ ತುಂಡರಿಸಿರುವುದು ದುರ್ಯೋಧನ. ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯಿ. ನೀನು ಮಾಡಿದ ಮೋಸ ಇಂದು ದ್ವೇಷಾಗ್ನಿಯಾಗಿ ಧಗಧಗನೆ ಹತ್ತಿ ಉರಿಯುತ್ತಿರುವುದು ದುರ್ಯೋಧನ. ಧಗಧಗ ನೆತ್ತಿದ ದ್ವೇಷಜ್ವಾಲೆ ಕೈಕೊಟ್ಟಿರುವುದು ಲೋಕಕರಾಳೆ. ಧಗಧಗ ನೆತ್ತಿದ ಲೋಕಜ್ವಾಲೆ ಕೈಕೊಟ್ಟಿರುವುದು ಲೋಕಕರಾಳೆ. ಹರಡಿದ ಪಾಪ ಎಲ್ಲೆಲ್ಲೂ ಸುಳಿಯುವುದೆಂದು ಕುರುವಂಶ. ಹರಡಿದ ಪಾಪ ಎಲ್ಲೆಲ್ಲೂ ಹೊಳೆಯುವುದೆಂದು ಕುರುವಂಶ. ಧಗಧಗ ನೆತ್ತಿದ ದ್ವೇಷಜ್ವಾಲೆ ಕೈಕೊಟ್ಟಿರುವುದು ಲೋಕಕರಾಳೆ. ದುರ್ಯೋಧನ
ದಗ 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 ನೆದ್ದಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದುರ್ಯೋಧನ ನೂರ್ವರಲ್ಲೋರ್ವನೆ ಉಳಿದೆ ನೀಗ ತೀರಿಸಲು ಸಾಲವ ಬೇಗ. ನೂರ್ವರಲ್ಲೋರ್ವನೆ ಉಳಿದೆ ನೀಗ ತೀರಿಸಲು ಸಾಲವ ಬೇಕು. ಎಮ್ಮರವಾಗಿದೆ ಎಣ್ಣೆಯ ಸೇಡು ಸೇಡು ಸೇಡು. ಎಮ್ಮರವಾಗಿದೆ ಎಣ್ಣೆಯ ಸೇಡು. ಎಮ್ಮರವಾಗಿದೆ ಎಣ್ಣೆಯ ಸೇಡು. ಸಾಣವೆನುಪುದು ಕೌರವನ ದಗ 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 ನೆತ್ತಿದೆ ದ್ವೇಷ ಜ್ವಾಲೆ ಸಹಿಸುತ್ತಿರುವುದು ಲೋಕಕರ. ದಗ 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 ದಗ. ದುರ್ಯೋಧನ ದುರ್ಯೋಧನ, ನಾನು ಸಹ ನಿನ್ನಂತೆಯೇ ನನ್ನ 99 ಸೋದರನೊಡಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ದಿವ್ಯ ಸಿಂಹಾಸವನ್ನೇರಿ ದುರ್ಯೋಧನ ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡಬಹುದಾಗಿತ್ತು. ದುರ್ಯೋಧನ ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ಅವೆಲ್ಲವೂ ಗಾಳಿಗೋಪುರವಾದವು. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ನಾನು ನಿನ್ನಲ್ಲಿಯೇ ಸೇರಿ ನಿನ್ನನ್ನು ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡದಾರಿಯಲ್ಲೇ ನಡೆಸಿದೆನು. ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನೆಬ್ಬಿಸಿ ನಿನ್ನ ನಾಶ ಮಾಡದ ಹೊರತು ಈ ಶಕುನಿಗೆ ಎಲ್ಲಿಯ ಶಾಂತಿ, ಎಲ್ಲಿಯ ನಿಶಾಂತಿ? ಅಣ್ಣ ಶಿವಣ್ಣ, ಹೊಳಬೇಡಿರಿ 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 ನನ್ನ ಹತಭಾಗ್ಯ ಸೋರರೇ, ಹೊಳಬೇಡಿರಿ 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 ನನ್ನ ಸೋದರರೇ, ಹೊಳಬೇಡಿರಿ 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 ನನ್ನ ಹತಭಾಗ್ಯ ಸೋರರೇ, ಹೊಳಬೇಡಿರಿ. ಆ ದುರ್ಯೋಧನನ ಚಿನ್ನ ರುಂಡಗಳಿಂದ ನರಕದಲ್ಲಿ ನಿಮ್ಮ ನಿರಾಜನ ಮಾಡಿಸುವೆನು. ದುರ್ಯೋಧನ, ಆ ನರಕದ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಯಿಂದ ಆಗುವ ಕುರುಕ್ಷೇತ್ರದಲ್ಲಿ ಶಕುನಿಯಿಂದ ಆಗುವ ಹಿಂಸೆ ಅತಿ ಭಯಂಕರವೆನಿಸುವುದು. ದುರ್ಯೋಧನ, ಅತಿ ಭಯಂಕರ ಎನಿಸುವುದು. ತಾಯಿಯ ಕಣ್ಣೀರಿಂದ ತುಯ್ದು ಗುರುವಿನ ರಕ್ತದಿಂದ ವಂಚಿತನಾಗಿ ನಿನಗೆ ನರಕದ ಮಾರ್ಗವನ್ನೇ ಹಿಡಿಸುವೆನು. ನರಕದ ಮಾರ್ಗ ನಿನಗೆ ಅಲ್ಲವಯ್ಯ. ಆ ನಿನ್ನ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ತಮ್ಮ ಆಗಮನವಾಯಿತು. ನಾನು ಮಾಡಿದ ಕಾರ್ಯವು ಯುಕ್ತವೇ ಶಕುನಿ. ಚಿಂತೆ ಏಕೆ ದುರ್ಯೋಧನ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಬಂದಿಹನೆಂದು ದೂತನು ಸಮಾಚಾರ ತಂದಿಹನಲ್ಲವೇ? ಈ ದುರ್ಯೋಧನನು ಅಸಹಾಯ ವೀರನು. ತನ್ನೆರಡು ತೋಳುಗಳ ಬಲದಿಂದ ಪಾಂಡವರ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲನು. ಆದರೆ ಜ್ಞಾತಿಹಿಂಸೆ, ಸ್ವೈತ ಕಲಹ ಇವೆಲ್ಲವೂ ಉಚಿತವೇ ಮಾವ. ನಾನು ಆ ದಿನ ದ್ವಾರಕಿಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ಆತನ ಮಾತನ್ನು ನಿರಾಕರಿಸಿದನು. ಕೃಷ್ಣನ ಮಾತು ಪರಿಗ್ರಹವಲ್ಲ ಬಿಡು ದುರ್ಯೋಧನ. ಆದರಿಸುವವರ ಪದವಾಧಿಕರಿಸಿ ಆದರಿಸುವವರ ಪದವಾಧಿಕರಿಸಿ ಆದರಿಸುವವರ ಪದವಾಧಿಕರಿಸಿ ಆದರಿಸುವವರ ಪದವಾಧಿಕರಿಸಿ ಸಾಧುವೇ ಸಾಧಾರೆ ಇದರ ನಾಮಳಿ ಹೋದ ಮರಿಯ ಅಗ್ರಜ ಸಹೋದರ
ಸಾಧುವೇಷಧಾರಿ ವಿದುರನ ಬಳಿ ಹೋದ ಮರಿಯ ಬಲ್ಲಯ್ಯನೇ ನೋಡಿ ಅಗ್ರಜ ವೇಣು ಗೋಪಾಲ ಶ್ರೀಲೋಲ ಕೃಷ್ಣನ ಕುಚೋದ್ಯವನು ಬಲ್ಲಯ್ಯನೇ ನೋಡಿ ಅಗ್ರಜ ಅಗ್ರಜ ಸಹೋದರ ಕಶಪಾದೆ ತೋತರಂ ಮೃಗಗಳಂತೆ ಕೊಂದ ಅಲವಗದ ಸಹೋದರ ಕಶಪಾದೆ ತೋತರಂ ಮೃಗಗಳಂತೆ ಕೊಂದ ಅವರಿಗೆ ಮಾವ ಕಶಪಾದೆ ತೋತರಂ ಮೃಗಗಳಂತೆ ಕೊಂದ ವರವೇಷಧಾರಿ ವರವೇಷಧಾರಿ ತೋರವಿಷ್ಟು ಅವನಂ ಬಲ್ಲಯ್ಯನೇ ನೋಡಿ ಅಗ್ರಜ ವೇಣು ಗೋಪಾಲ ಶ್ರೀಲೋಲ ಕೃಷ್ಣನ ಕುಚೋದ್ಯವನು ಬಲ್ಲಯ್ಯನೇ ನೋಡಿ ಅಗ್ರಜ ಬಲ್ಲಯ್ಯನೇ ನೋಡಿ ಅಗ್ರಜ ಬಲ್ಲಯ್ಯನೇ ನೋಡಿ ಅಗ್ರಜ ಅಗ್ರಜ ಸಹೋದರ ಓ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು ನಾಳೆ ಪ್ರಾತಃ ಕಾಲ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವಂತೆ ಅಗ್ರಜ ಏನು ಕೃಷ್ಣನ ಹಸ್ತಿನಾವತಿಯಲ್ಲಿ ನಡ ಸಹೋದರ ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು ಅಗ್ರಜ ಆ ದರ್ಪಿತನಾದ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ ನಿರೀಕ್ಷಿಸಲಾರ ಅಗ್ರಜಾನಿತ ಕೇಳು ಯಾವುದು ನಂದನ ಅಗ್ರಜ ಸಹೋದರ ಅಗ್ರಜಾನಿತ ಕೇಳು ಯಾವುದು ನಂದನೋ ದರಿದ್ರಾನಿತ ಗೆಳೆಯ ವಿದುರ್ನ ಸಂಧಿಸ ತನ ಕುಟೀರಗೆ ಓರಿಪ್ಪನೆ ಅಣ್ಣ ಸಹೋದರ ಘನ ಕುಟೀರಕ್ಕೆ ಹೋಗಿಪ್ಪನೆ ಸೈ ತಲೆಗದಳು ನನಗೆ ಅಗ್ರಜ ಅಗ್ರಜ ಸಹೋದರ ಹೇಳಿ ಪಾಂಡವರು ಕೂಡಿ ಬಾಳುವುದು ಬೇಡ ಅಗ್ರಜ ಸಹೋದರ ಹೇಳಿ ಪಾಂಡವರು ಕೂಡಿ ಬಾಳುವುದು ಬೇಡ ಬೇಡ ಬಲ ಬೇತರವೋ ಬೇಡ ಬೇಡ ಬಲ ಬೇತರವೋ ಬೇಡ ಬೇಡ ಬಲ ಬೇತರವೋ ನಾಡು ತಲುಪುವುದು ನಾಡಿಗೋಗಲಿ ಕೊಡಲಾಗದು ರಾಜ್ಯವನ್ನು ನಾಡು ದೊರಕದು ನಾಡಿಗೋಗಲಿ ಕೊಡಲಾಗದು ರಾಜ್ಯವನ್ನು ಕಷ್ಟ ಪಾಂಡವರ ಮುಕ್ತಿ ಮುರಿತೆ ಕಟ್ಟಿ ನಡುವಿನ ಕರೆಯೊಳಗೆ ಕಷ್ಟ ಪಾಂಡವರ ಮುಕ್ತಿ ಮುರಿಯುವುದೇ ಮೆಟ್ಟಿ ನಡುವಿನ ದರೆಯೊಳಗೆ ಮೆಟ್ಟಿ ನಡುವಿನ ದರೆಯೊಳಗೆ ಮೆಟ್ಟಿ ನಡುವಿನ ದರೆಯೊಳಗೆ ಹೇಳಿ ಪಾಂಡವರು ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ ಬೇಡ ಬೇಡ ಬಲು ಬೇಸರವೋ ಬೇಡ ಬೇಡ ಬಲು ಬೇಸರವೋ ಅಗ್ರಜ ಸಹೋದರ ಆ ಗೊಲ್ಲನಾಗಲೇ ನಮ್ಮ ರಾಜಪ್ರಸಾದವನ್ನು ದಾಟಿ ದರಿದ್ರನಾದ ವೈದ್ಯರನ್ನ ಮೂರಕ್ಕೂ ಜೋಪಡಿನ ಆಶ್ರಯಿಸುವಂತೆ ಎಷ್ಟೊಂದವ ಹೇಳನ ಅಗ್ರಜ ಎಷ್ಟೊಂದವ ಹೇಳನ ಅವೇಳನವಲ್ಲ ಪ್ರಿಯ ಸಹೋದರ ಯದುಪತಿಯು ಭಕ್ತರ ಪರಾಧೀನನು ಈ ದಿನ ಭಕ್ತನ ಸತ್ಕಾರವನ್ನು ಮುಗಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರಬೇಕು ನಡೆ ಅಗ್ರಜ ಸಹೋದರ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಮುರಾರಿ ಕೃಷ್ಣನ ಕೃತ್ಯವು ಕಾಲವು ಮೂಲವು ಅಸದಳವೆ ಅಗ್ರಜ ಸಹೋದರ ಅಲೆ ಕೃತ್ಯವು ಕಾಲವು ಮೂಲವು ಅಸದಳವೆ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಗುರುಕುಲವೇ ವಿನಾಶವಾಗುವ ಕಾಲವು ಬಂದು ನಮಗೆ ಅಗ್ರಜ ಸಹೋದರ ಗುರುಕುಲವೇ ವಿನಾಶವಾಗುವ ಕಾಲವು ಬಂದು ನಮಗೆ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಗಲ್ಲೇರ ಗೋಲನವನ್ನು ಹರಿಯದಿ ಪರಿ ದುಡುಕುವುದೇ ಅಣ್ಣ ಹೇಳುವನಾಗು ಸಹೋದರ ಗಲ್ಲೇರ ಗೋಲನವ
ತಪ್ಪಿಸಿ ಏನೇನಾದರೂ ಆ ಪಾಂಡವರಿಗೆ ಆಸರನ್ನು ಕೊಟ್ಟಿದ್ದೆ ಆದರೆ ನಮ್ಮಗಳ ವಿನಾಶಕ್ಕೆ ನೀನೇ ಕಾರಣಾಗುವೆ ಸಹೋದರ. ಹೌದು ಅಗ್ರಜ. ಕುಲಚಲ ಗದೆಯ ಪಂಚ ಆ ಬಂಡ ಭೀಮನ ಗುಂಡಿಗೆಯ ಬಿಸಿ ರಕ್ತಪಾನ ಮಾಡದೆ ಕೊನೆಗೊಳ್ಳದು. ಹೀಗಿರುವಲ್ಲಿ ಆ ಕೃಷ್ಣನಿಗೆ ಸತ್ಕಾರ ನನಗೊಪ್ಪದು ಒಪ್ಪದು. ಸಹೋದರ ನೋಡಿದೆಯಾ ಮಾವ, ಈ ನನ್ನ ತಮ್ಮನ ಕೋಪಜ್ಞ ಜ್ವಾಲೆಯನ್ನು ಸಾಹಸನ ಮಾಡುವುದು ನನಗೊಂದು ಸಾರಿ ದುಸ್ಸಾಹ ಎನಿಸುವುದು. ಎಷ್ಟೇ ಮದಗಜಗಳಿದ್ದರೂ ಈ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲದೆ. ಸಾಟಿ ಏಕೆ ದುರ್ಯೋಧನ? ಮಾವ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದು ಅಥವಾ ಯುದ್ಧವೇ ಸಿದ್ಧವೆಂದು ಪ್ರತಿಭಟಿಸುವುದು? ಕೃಷ್ಣನು ಶಾಂತಿಗಾಗಿ ಇಲ್ಲಿ ಬಂದವನಲ್ಲ ದುರ್ಯೋಧನ. ಹಾಗಿದ್ದರೆ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ಮುರುಕು ಜೋಪಡೆಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ. ಮಾವ, ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷವೇ ಏಕೆ ಮಾವ? ಕೃಷ್ಣನಲ್ಲಿ ಇಷ್ಟೊಂದು ದ್ವೇಷ ಎಂದು ಕೇಳಿದರಲ್ಲವೇ ದುರ್ಯೋಧನ ನಾನು ಹೇಳುವುದು. ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ಕಂಡ ವರ್ಷದಲ್ಲಿ ಕ್ಷತ್ರಿಯರ ನಿರ್ಮೂಲನೆಗೆ ಜನಿಸಿರುವನಯ್ಯ ಅವನು. ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಪ ಪುಣ್ಯ ಇದೆಲ್ಲವನ್ನು ಎಲ್ಲಿಂದ ಅಧ್ಯಯನ ಮಾಡಿದೆ ದುರ್ಯೋಧನ? ಮಾವ, ನಿನ್ನ ಸಲಹೆ ಹೊರತು ಹಾಗಾದರೆ ನನ್ನನ್ನು ದ್ವಾರಕೆಗೆ ಏತಕ್ಕೆ ಕಳಿಸಿದೆ? ಆ ಗೋಪಾಲನ ಮನೆಯ ಬಾಗಿಲಿನಲ್ಲಿ ನಿಂತು ಸಂಧ್ಯಾಚರಣೆ ಮಾಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ ಮಾವ? ದುರ್ಯೋಧನ, ಅದಕ್ಕೊಂದು ಉದ್ದೇಶವಿತ್ತು. ಏನು ಮಾವ ಉದ್ದೇಶ? ಕಾಳ ಸರ್ಪದ ವಿಷದಲ್ಲನ್ನು ಕಿತ್ತವು ಅದರೊಡನೆ ಸರಸವಾಡಬಹುದಲ್ಲವೇ ದುರ್ಯೋಧನ? ಸರಿಯಾಗಿ ಹೇಳಿದೆ ಮಾವ. ನಿನ್ನ ಸಲಹೆ ಹೊರತು ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ. ಕೂಡದು. ಹಾಗಾದರೆ ನಿನ್ನ ಸಲಹೆ ಹೊರತು ನಾನು ಮತ್ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ ಹೋಗೋಣ. ನಡೆ ದುರ್ಯೋಧನ. ನಡೆ ಮಾವ ಹೋಗೋಣ. ದುರ್ಯೋಧನ ದುರ್ಯೋಧನ ನಡೆ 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 ದುರ್ಯೋಧನ. ಈ ಕುರುಕ್ಷೇತ್ರದಲ್ಲಿ ಮುರಿಸುವೆನು ನಿನ್ನ ತೊಡೆ. ದುರ್ಯೋಧನ, ನನ್ನ ಸಲಹೆಯನ್ನೇ ಕೇಳುತ್ತಿರುವೆಯಾ? ನನ್ನ ಸಲಹೆಯನ್ನೇ ಕೇಳುತ್ತಿರುವೆಯ ದುರ್ಯೋಧನ? ನಾನೆಂದು ನಿಮ್ಮಪ್ಪನ ಮನೆಗೆ ಕಾಲಿಟ್ಟನು ಅಂದು ಆ ನಿಮ್ಮಪ್ಪನ ಮನೆ ಕಾಗೆ ಹೊತ್ತ ಕೋಡಾಯಿತು, ಮಾರಿವತ್ತ ಬೀಡಾಯಿತು. ದುರ್ಯೋಧನ, ನನ್ನನ್ನು ನಿನ್ನ ಹಿತೈಷಿ ಎಂದು ಇರುವೇನೋ ಮೂಢ. ಶಕುನಿ ಎಂಬ ಅರ್ಥದ ಮೂರಕ್ಷರದ ಅರ್ಥವನ್ನೇನಾದ್ರು ಬಲ್ಲೆಯ? ದುರ್ಯೋಧನ, ಶಾ ಎಂದರೆ ಶಕ್ತಿ ಪ್ರಧಾನವಾದ, ಕು ಎಂದರೆ ಕು ಎಂದರೆ ಈ ನಿನ್ನ ಕುರುಕುಲ ವಂಶವನ್ನೇ, ನೀ ಎಂದರೆ ನಿರ್ನಾಮ ಮಾಡುವವನೇ ಈ ಶಕುನಿ. ಅಯ್ಯೋ ಮೂಢ, ನೀನು ಮಾಡಿದ ಪ್ರತಿಯೊಂದು ದ್ವೇಷವು ನನ್ನಲ್ಲಿ ಇನ್ನೂ ಹತ್ತಿ ಉರಿಯುತ್ತಿರುವುದು. ದುರ್ಯೋಧನ, ನಿನ್ನ ಅಧಿಕಾರ ಇದೆ ಎಂದು ಕೊಬ್ಬಿ ಮೆರೆಯುತ್ತಿರುವೇನೋ ಮೂಢ. ದುರ್ಯೋಧನ, ಆ ನಿನ್ನ ರತ್ನ ಮುಕುಟ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನು ಎಬ್ಬಿಸಿ ಓ ನಿನ್ನ ಮಡದಿ ಬಾನಾಮತಿಯು ಮಂಡೆ ಕೆದಡಿ ಮುಂಡೆಯಾಗಿ ಈ ನಿನ್ನ ರುಂಡದ ಮೇಲೆ ಬಿದ್ದೊದ್ದಾಡುವನ್ನು ನೋಡುವೆನು ಕೌರವೇಶ್ವರ. ಅಂದು ಈ ಶಕುನಿಗೆ ಶಾಂತಿ, ಅಂದು ವಿಶ್ರಾಂತಿ. ಅಧಿಕಾರ ಇದೆ ಎಂದು ಕೊಬ್ಬಿ ಮೆರೆಯುತ್ತಿರುವೇನೋ ಮೂಡ. ಇನ್ನೆಷ್ಟು ದಿನ ಇರುವುದು ನಿನ್ನ ಅಧಿಕಾರ? ಅಧಿಕಾರ ಅಧಿಕಾರ ಅಧಿಕಾರ
ಅಧಿಕಾರ ಅಧಿಕಾರ ಮದದಿಂದ ಕೊಪ್ಪಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಈಚ ನಾನು ನೋಡುವೆ ಅಧಿಕಾರ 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 ಮದದಿಂದ ಕೊಪ್ಪಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಈಚ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ ದುರ್ಯೋಧನ ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ ನಿನ್ನ ಕೊಲೆ ಮಾಡುವ ಸಂಚು ಇದೆ ನನ್ನ ಮನದಲ್ಲಿ ದುರ್ಯೋಧನ ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ ಕರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ ಕರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನಿಜ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಸೂರದನು ಹಿಡಿದನಿಲ್ಲ ವೀರದಾಟನು ಅರ್ಜುನ ವೀರದನು ಹಿಡಿದನಿಲ್ಲ ವೀರ ಪಾತನು ಅನ್ಯಾಯವಾಗಿ ಬಾಣ ಕೊಡುವ ಸೂತ ಕಣ್ಣನು ಪಾಪ ಕಣ್ಣ ಸೂರದನು ಹಿಡಿದನಿಲ್ಲ ವೀರ ಪಾತನು ಅನ್ಯಾಯವಾಗಿ ಪಾಪ ಕೊಡುವ ಸೂತ ಕಣ್ಣನು ಸಿಡಿದೆದ್ದು ನಿಲ್ಲುವನು ಭೀಮಸೇನನು ಸಿಡಿದೆದ್ದು ನಿಲ್ಲುವನು ಭೀಮಸೇನನು ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟು ಕೊಡುವನು ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟು ಕೊಡುವನು ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ದುರ್ಯೋಧನ ಅಧಿಕಾರ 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 ಬಲದಿಂದ ಕೊಪ್ಪಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನಿಜ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ನಾನು ನೋಡುವೆ ವಸುದೇವಸುತನೇ ಯೇ ಮುಕುಂದ ವಸುದೇವಸುತನೇ ಯೇ ಮುಕುಂದ ನಿನ್ನ ನಾಮವನೇ ನೇವುದು ಮನಕಾನಂದ ವಸುದೇವಸುತನೇ ಯೇ ಮುಕುಂದ ಆ ಪರಮಾತ್ಮ
ದೇವಕಿ ಸುತನೇ ಕೃಷ್ಣ ದೇವಕಿ ಸುತನೇ ದುಷ್ಟ ವಿನಾಶ ದೇವಕಿ ಸುತನೇ ದುಷ್ಟ ವಿನಾಶ ಅಖಿಲಾಂಡೇಶ್ವರ ಆನಂದ ರೂಪ ಅಖಿಲಾಂಡೇಶ್ವರ ಆನಂದ ರೂಪ ದಾಸ ದಾಸರೊಳು ಮುಕ್ತಿ ಪ್ರದಾತ ದಾಸ ದಾಸರೊಳು ಮುಕ್ತಿ ಪ್ರದಾತ ವಸುದೇವ ಸುತನೇ ಯೇ ಮುಕುಂದ ದೇವಕಿ ಸುತನೇ ಕೃಷ್ಣ ದೇವಕಿ ಸುತನೇ ದುಷ್ಟ ವಿನಾಶ ದೇವಕಿ ಸುತನೇ ದುಷ್ಟ ವಿನಾಶ ಅಖಿಲಾಂಡೇಶ್ವರ ಆನಂದ ರೂಪ ಅಖಿಲಾಂಡೇಶ್ವರ ಆನಂದ ರೂಪ ದಾಸ ದಾಸರೊಳು ಮುಕ್ತಿ ಪ್ರದಾತ ವಸುದೇವ ಸುತನೇ ಯೇ ಮುಕುಂದ ಕಾಣಲು ನಿನ್ನ ಸಿರಿಪಾದವನೋ ಕೃಷ್ಣ ಕಾಣಲು ನಿನ್ನ ಸಿರಿಪಾದವನು ಪ್ರಾಣದಿಂದುಳಿದು ಕಾದಿಹೇನಯ್ಯ ಪ್ರಾಣದಿಂದುಳಿದು ಕಾದಿಹೇನಯ್ಯ ದಿನನೊಳ್ನಿ ದಯೆಯೆಂದಿಗೆ ತೋರುವೆ ದಿನನೊಳ್ನಿ ದಯೆಯೆಂದಿಗೆ ತೋರುವೆ ವಸುದೇವ ಸುತನೇ ಯೇ ಮುಕುಂದ ನಾರಾಯಣ ನರಸಿಂಹವತಾರನೆ ಮುರಾರಿ ಮಾಧವನೇ ನಾರಾಯಣ ನರಸಿಂಹವತಾರನೆ ಮುರಾರಿ ಮಾಧವನೇ ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಅಭಯವನಿತ್ತವನೇ ನಾರಾಯಣ ನರಸಿಂಹವತಾರನೆ ಮುರಾರಿ ಮಾಧವನೇ ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಅಭಯವನಿತ್ತವನೇ ಮಾತೆ ಸಹೋದರ ಮಾವ ಕಂಸನ
ಮಾಧವನೇ ಶಿಶುಪಾಲ ದಾನವರ ಲೀಲ ಮಾತ್ರದಲ್ಲಿ ಪ್ರಾಣವ ಕಳೆದವನೇ ವಸುದೇವ ಸೂತನೇ ಹೇ ಮುಕುಂದ ನಿನ್ನ ನಾಮವನೇನೆ ಉದು ಮನಕಾನಂದ ನಿನ್ನ ನಾಮವನೇನೆ ಉದು ಮನಕಾನಂದ ವಸುದೇವ ಸೂತನೇ ಹೇ ಮುಕುಂದ ಹೇ ಮುಕುಂದ ಹೇ ಮುಕುಂದ. ಪರಮಾತ್ಮ, ನಾನು ಮಾಡಿದ ಕರ್ಮಫಲವು ನಿಶೇಷವಾಗಿ ತೋರಿ ಎಂದಿಗೆ ಪರಮ ಪುರುಷನು ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನೋ, ಯಾವಾತನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನಾಚರಿಸಿ ಬಳಲುತ್ತಿರುವರೋ, ಯಾವಾತನು ಸಕಲಕ್ಕೂ ಕರ್ತನು ಕರ್ಮ ಸರ್ವವ್ಯಾಪಿಯೋ ಆದ ಆ ಶ್ರೀಕೃಷ್ಣ ಪರಮಾತ್ಮನು ಆ ಸಕಲ ಸೌಭಾಗ್ಯಗಳನ್ನು ಒಳಗೊಂಡಿರುವ ಆ ದುರ್ಯೋಧನನ ಬಳಿಗೆ ಹೋಗುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನನ್ನು ನೋಡಿ ಸಿದ್ಧಿಯನ್ನು ಪಡೆಯುವ ತನಕ ಈ ಕ್ಷೀರದಿಂದಲೇ ನನ್ನ ಪ್ರಾಣವನ್ನು ಉಳಿಸಿಕೊಳ್ಳುವೆನು. ಇದೋ ನಿಮಗರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು. ಕೃಷ್ಣ ಮಧುಸೂದನ ಮುರಹರಿ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆ ಆಲಿಸಿ ಸೌರಿ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆ ಆಲಿಸಿ ಸೌರಿ ಮೊರೆ ಕೇಳಿ ನೀ ಬಾರೆಯ. ರುಕ್ಮಿಣಿ ಲೋಲ ವಾರಿ ಜಮಾಲ ಪರಮಾತ್ಮ, ರುಕ್ಮಿಣಿ ಲೋಲ ವಾರಿ ಜಮಾಲ ವರಗುಣಶೀಲ ವಸುದೇವ ಬಾಲ ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ ಕೃಷ್ಣ. ಬಣ್ಣಿಸಲಹುದೇ ನಿನ್ನಯ ಲೀಲಾ ಪರಮಾತ್ಮ. ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ನೀರಜಲೋಚನ ದರುಶನ ತಾರಾ
ದರುಶನ ತಾರ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆ ಆಲಿಸಿ ಸೌರಿ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಹಾ ಪರಮಾತ್ಮ ತಂದೆಯ ತಂದೆ ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನಂ ಪೋಲ್ವಾ ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದೇರ ರಸ ಕೃಷ್ಣ ಮುಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಸ್ತೆ ನಮಃ ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ ಅರಿಸಿದೆಯ ಅಂಧಕಾರ ಮನದಿ ಅರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಪಾಲಕಡಲೊಳು ಲೀಲೆಯಿಂದಾಡುತ್ತ ಲೋಲಲೋಚರನೆ ಬಂದೆಯ ತಂದೆ ಪರಮಾತ್ಮ ಇದರ ಪಾಲಕಡಲೊಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ ತಂದೆ ಕಡುಸಿಲೆಯಾದ ಜಡನ ಕಡೆದು ಹರಿಯೇ ಪರಮಾತ್ಮ ಇದರ ಕಡುಸಿಲೆಯಾದ ಜಡನ ಕಡೆದು ಹರಿಯೇ ಭವ್ಯ ಮೂರುತಿಯ ಮಾಡಿದೆಯ ಪರಮಾತ್ಮ ಇದರ ಭವ್ಯ ಮೂರುತಿಯ ಮಾಡಿದೆಯ ತರಳನ ಮೊರೆ
ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳನು ಧರಿಸಿದೆಯಾ ತರಳನ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳನು ಧರಿಸಿದೆಯಾ ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಕರದ ಸೆರೆಯನ್ನು ಬಿಡಿಸಿದೆಯಾ ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಕರದ ಸೆರೆಯನ್ನು ಬಿಡಿಸಿದೆಯಾ ಹರಿ ಅನಂತ ಗುಣ ರೂಪನೆ ನಿನ್ನ ಹರಿ ಅನಂತ ಗುಣ ರೂಪನೆ ನಿನ್ನ ಚರಣವನ್ನು ಮನದೊಳಗೆ ಭಜಿಸುವೆನು ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ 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 ವಿದುರ ಪರಮಾತ್ಮ ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಾಸವಾಗಿ ಬಹಳ ದಣಿದು ಬಂದಿರುವೆನು. ಮೊದಲು ಏನಾದರೂ ಆಹಾರವಿದ್ದರೆ ಕೊಡುವಿದರಾ? ಪರಮಾತ್ಮ ಸಕಲ ಲೋಕಗಳನ್ನು ಪರಿಪಾಲಿಸುತ್ತಿರುವ ನಿಮಗೆ ನಿಮ್ಮ ಅಣು ಸ್ವರೂಪಿಯಾದ ನಾನು ಏನು ತಾನೇ ಕೊಡಬಲ್ಲೆನು ಸ್ವಾಮಿ? ವಿದುರ ಪರಮಾತ್ಮ ನಾನೇನೋ ಒಂದು ಕಾರ್ಯಾರ್ಥವಾಗಿ ಆ ದುರ್ಯೋಧನನ ಬಳಿಗೆ ಹೋಗುತ್ತಿದ್ದೆನು. ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಅಡ್ಡಲಾಗಿ ಇಲ್ಲಿಗೆ ಎಳೆದು ತಂದಿತು. ನಿನ್ನ ಭಕ್ತಿ ಸಾಮಾನ್ಯವಾದದ್ದೇ ವಿದುರ. ವಿದುರ ಪರಮಾತ್ಮ ಪಡವೆಯೋ ಭಕ್ತ ಶಿರೋಮಣಿ ನೀನು ಪಡವೆಯೋ ಭಕ್ತ ಶಿರೋಮಣಿ ನೀನು ಬಲ್ಲೆ ನಿನ್ನಯ ಮನಬಾ ಬೇಡು ಬೇಡು ಬಲ್ಲೆ ನಿನ್ನಯ ಮನಬಾ. ವಿದುರ ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ. ವಿದುರ ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ. ಎತ್ತ ಹೋದರು ಮನ ಇತ್ತಲೇ ಬರುವುದು. ಎತ್ತ ಹೋದರು ಮನ ಇತ್ತಲೇ ಬರುವುದು. ಶಕ್ತನೆನಿಸಿಗ ವಿದುರ ವಿದುರ ಶಕ್ತನೆನಿಸಿಗ ಮತ್ತೆ ಸುಯೋಧನ. ವಿದುರ ಶಕ್ತನೆನಿಸಿಗ ಮತ್ತೆ ಸುಯೋಧನ. ಭಕ್ತನೆ ನಿನಗಿಂತ ಉತ್ತಮನೆ ನಿಪನೆ. ವಿದುರ ಭಕ್ತನೆ ನಿನಗಿಂತ ಉತ್ತಮನೆ ನಿಪನೆ ಬಲ್ಲೆ ನಿನ್ನಯ ಮನಬಾ ಬೇಡು ಬೇಡು ಬಲ್ಲೆ ನಿನ್ನಯ ಮನಬಾ. ವಿದುರ ವಿದುರ ಪರಮಾತ್ಮ ವಿದುರ ನಾನೇನೋ ಒಂದು ಕಾರ್ಯಾರ್ಥವಾಗಿ ಆ ದುರ್ಯೋಧನನ ಬಳಿಗೆ ಹೋಗುತ್ತಿದ್ದೆನು. ನಿನ್ನ ಭಕ್ತಿ ನೀನು ಸತತವು ನನ್ನನ್ನೇ ಧ್ಯಾನಿಸುತ್ತಾ
ಕಾಮ ಕ್ರೋಧಾದಿಗಳಿಗೆ ಎಡೆ ಕೊಡದೆ ಆಹಾರ ಪದಾರ್ಥಗಳನ್ನು ತ್ಯಜಿಸಿ ಗೋಮಾತೆಯ ಕ್ಷೀರದಿಂದ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನು ಅರಿಯನೇ ವಿದುರ. ಮೊದಲು ಏನಾದರೂ ಆಹಾರವಿದ್ದರೆ ಕೊಡುವಿದುರ. ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ಸ್ವಾಮಿ. ಏನು? ಗೋಮಾತೆಯ ಕ್ಷೀರವೇ ನನಗೆ ಅತ್ಯಂತ ಪ್ರಿಯವಾದ ಆಹಾರವಲ್ಲವೇ ವಿದುರ? ಹಿಂದೆ ರಾಮಾವತಾರದಲ್ಲಿದ್ದಾಗ ಭಕ್ತಳಾದ ಶಬರಿಯು ನನಗಾಗಿ ಕಚ್ಚಿ ನೋಡಿ ಆರಿಸಿ ಇಟ್ಟಿದ್ದ ಹಣ್ಣಿನ ರುಚಿಯೋ ಆಹಾ ಇನ್ನೂ ನನ್ನ ಮನಸ್ಸಿನಲ್ಲಿದೆ. ಹಿಂದೆ ಕುಚೇಲನು ತಂದಿದ್ದ ಅವಲಕ್ಕಿ ಸಾರವು ಇನ್ನೂ ನನ್ನ ನೆನಪಿನಲ್ಲಿದೆ. ಇನ್ನು ನಿನ್ನಲ್ಲಿರುವ ಕ್ಷೀರವು ಇವೆಲ್ಲಕ್ಕಿಂತಲೂ ಅತ್ಯುತ್ತಮವಾದುದು. ಎಲ್ಲಿ ಅದನ್ನೇ ಕೊಡು ವಿದುರ. ವಿದುರ, ಏಕೆ ವಿದುರ ತವಕ ಪಡುತ್ತಿರುವೆ? ಪರಮಾತ್ಮ, ಇದ್ದ ಕ್ಷೀರವನ್ನು ತಮಗರ್ಪಿಸಿ ನಾನೇ ಪಾನ ಮಾಡಿಬಿಟ್ಟೆನಲ್ಲ. ವಿದುರ, ಪರಮಾತ್ಮ, ನನಗರ್ಪಿಸಿದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷವಿರಲೇಬೇಕಲ್ಲವೇ? ಹೌದು ಎಲ್ಲಿ? ಪರಮಾತ್ಮ. ಹೋಗಿ ನೋಡು. ಹಾಗೆ ಆಗಲಿ ಪರಮಾತ್ಮ. ಇದು ತೆಗೆದುಕೊಳ್ಳುವರಾಗಿ. ವಿದುರ, ಪರಮಾತ್ಮ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಸುಳ್ಳು ಹೇಳುತ್ತಿರುವೆಯಲ್ಲ, ನೀನೆಂತಹ ಸುಳ್ಳುಗಾರನಯ್ಯ? ಪರಮಾತ್ಮ, ಅದರಿಂದ ನಿಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವುದಿಲ್ಲ. ಏಕೆ ನೆನೆಯುವುದಿಲ್ಲ ವಿದುರ? ನೋಡುತ್ತಿರು. ನಾನು ತೃಪ್ತಿಯಾಗಿ ಕುಡಿದ ಕ್ಷೀರವು ಧರೆಗೆ ಚೆಲ್ಲಿ ಆ ದುರ್ಯೋಧನನ ಅರಮನೆಯ ಮುಂದೆ ಸಾಗರೋಪಾದಿಯಾಗಿ ಇರುತ್ತಿರುವುದು ಅದು ಅಲ್ಲಿ ನೋಡು. ಹಾ, ಧನ್ಯನಾದೆನು ಪರಮಾತ್ಮ, ಧನ್ಯನಾದೆನು. ಬ್ರಹ್ಮಾಂಡಾಧೀಶಂ ಭುವಿಯೋಳ್ ಭಕ್ತ ಜನ ಪರಿಪಾಲಿತಂ ಸಪ್ತಾದಿ ಮುನಿ ವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ. ಪರಮಾತ್ಮ, ವಿದುರ, ಸಾಗರ ಸಯನ ಚಿರಸಾಗರ ಸಯನ ಸಾಗರ ಸಯನ ಚಿರಸಾಗರ ಸಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ವಿದುರ, ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಸಯನ ಚಿರಸಾಗರ ಸಯನ ನವಕೋಟಿ ನಾಮದ ನಾರಾಯಣ ನಿನ್ನ ನಾಮಾಭಿಷೇಕವು ಬಲು ಅಮರ. ನವಕೋಟಿ ನಾಮದ ನಾರಾಯಣ ನಿನ್ನ ನಾಮಾಭಿಷೇಕವು ಬಲು ಅಮರ. ಪಾಮರರೊಳು ನೀ ಕೃಪೆಯನ್ನು ತೋರಿ ಪರಮಾತ್ಮ. ಪಾಮರರೊಳು ನೀ ಕೃಪೆಯನ್ನು ತೋರಿ
ತಾಮಸ ನೀಗಿದ ದಾಮೋದರ ಪರಮಾತ್ಮ ತಾಮಸ ನೀಗಿದ ದಾಮೋದರ ಸಾಗರ ಸಯನ ಕ್ಷೀರಸಾಗರ ಸಯನ ಸಾಗರ ಸಯನ ಕ್ಷೀರಸಾಗರ ಸಯನ ವಿದುರ ಪರಮಾತ್ಮ ನಿನ್ನನ್ನು ಪಡೆದ ಹಾ ವಸುದೇವ ದೇವಕಿರಲ್ವೇ ಧನ್ಯರು ತಂದೆ ಪರಮಾತ್ಮ ಹಾ ಪಾಂಡವರನ್ನು ಕಾಪಾಡುವ ಭಾರ ನಿನ್ನದು ಸ್ವಾಮಿ ವಿದುರ ಬಿಡಲಾರೆ ಕೇಳು ವಿದುರ ಬಿಡಲಾರೆ ಕೇಳು ವಿದುರ ಧರ್ಮವ ಅದ ಜಡಿತು ಬರನು ಕದೆ ಬಳಿಯದೆ ಬಿಡಲಾರೆ ಕೇಳು ವಿದುರ ಧರ್ಮವ ಅದ ಜಡಿತು ಬರನು ಕದೆ ಬಳಿಯದೆ ಬಿಡಲಾರೆ ಕೇಳು ವಿದುರ ದಯಸುತರು ಸಂಧರ್ಮದೊಳಿರಲು ಹೃದಯ ಸುತರು ಸಂಧರ್ಮದೊಳಿರಲು ಅತಿ ವ್ಯಥೆಯೆಂದರು ಗುರುನಂದನರು ಅತಿ ವ್ಯಥೆಯೆಂದರು ಗುರುನಂದನರು ಸತ್ಯವಂತರಿಗೆ ಶುಭವಲ್ಲವೆಗೆ ಸತ್ಯವಂತರಿಗೆ ಶುಭವಲ್ಲವೆಗೆ ಕುಟಿಲ ಮತಿಗಳಿಗೆ ಶುಭವಾಗುವುದೇ ಕುಟಿಲ ಮತಿಗಳಿಗೆ ಶುಭವಾಗುವುದೇ ಬಿಡಲಾರೆ ಕೇಳು ವಿದುರ ಧರ್ಮವ ಅದ ಜಡಿಸುವರನು ಕದೆ ಬಡಿಯದೆ ಬಿಡಲಾರೆ ಕೇಳು ವಿದುರ ನಾನೆಂದು ಬಲು ಗರ್ಭದಿ ಮೆರವ ಕುರುಕುಲವನ್ನು ಧರಿಸೈಸುವುದೇ ವಿದುರ ನಾನೆಂದು ಬಲು ಗರ್ಭದಿ ಮೆರವ ಕುರುಕುಲವನ್ನು ಧರಿಸೈಸುವುದೇ ಕೆಳಗೆ ಕೇಸರಿಯ ಬಳುಕು ಜಂಬೂತ ಕದನದಲ್ಲಿ ಜಯ ಗಳಿಸುವುದೇ ಕೆಳಗೆ ಕೇಸರಿಯ ಬಳುಕು ಜಂಬೂತ ಕದನದಲ್ಲಿ ಜಯ ಗಳಿಸುವುದೇ ಉಳಿಯುವರೇ ಕೌರವರು ಉಳಿಯುವರೇ ಕೌರವರು ಮತಾಂಧರವರ ಅಧಸ್ಪತನಗೈಯುತ ಇದಿಷ್ಟರನಿಗೆ ಜಯ ಗಳಿಸುವ ತನಕ ಬಿಡಲಾರೆ ಕೇಳು ವಿದುರ ಧರ್ಮವ ಅದ ಗೆಡಿಸುವರನು ಸದೆ ಬಡಿಯದೆ ಬಿಡಲಾರೆ ಕೇಳು ವಿದುರ ವಿದುರ ಪರಮಾತ್ಮ ನನ್ನ ಸೋದರತಿಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯ ವಿಚಾರಗಳನ್ನು ಮಾತನಾಡಿಕೊಂಡು ನಾನು ಆ ದುರ್ಯೋಧನನ ಆ ಸ್ಥಾನಕ್ಕೆ ಬರುವೆನು. ನೀನು ಅಲ್ಲಿಗೆ ಮರೆಯದೇ ಬಾ ವಿದುರ. ಹಾಗೆ ಆಗಲಿ ಪರಮಾತ್ಮ. ವಿದುರ ಪರಮಾತ್ಮ, ನೀನು ಬರುವಾಗ ನಿನ್ನ ಶಿವಧನಸ್ಸನ್ನು ತೆಗೆದುಕೊಂಡು ಬಾ. ಹಾಗೆ ಆಗಲಿ. ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವೊಂದು ನಡೆಯುವುದು, ಹಾಗೆ ಆಗಲಿ. ನೀನು ನೋಡುವೆಂತೆ. ನಾನಿನ್ನು ಬರಲೇ? ಹಾಗೆ ಆಗಲಿ ಪರಮಾತ್ಮ. ಪರಮಾತ್ಮ, ಜಗದ ಜೀವನದ ತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ.
ನಿರ್ಮಲಾತ್ಮಕ ನಿನ್ನ ಪರಮಾತ್ಮ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರ್ಯಾರೋ ಜಗದ ಜೀವರೋಳು ಪರಮಾತ್ಮ ಬಲ್ಲವರ್ಯಾರೋ ಜಗದ ಜೀವರೋಳು ಪವನೆಗೆ ಸಿಲುಕಿದ ಪ್ರಾಂತಿಯ ಮನುಜರ ಪವನೆಗೆ ಸಿಲುಕಿದ ಪ್ರಾಂತಿಯ ಮನುಜರ ಪವನೆಗೆ ಸಿಲುಕಿದ ಪ್ರಾಂತಿಯ ಮನುಜರ ಭವರೋಗವಯ್ಯ ನೀ ಪರಿಪಾಲಿಪ ಬಜಗದ ಜೀವನದ ನೀನೇ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ